ನಾನೇನು ಮೂಢ, ಭಾರೀ ಫಲಾನುಭವಿ. ವಿಶ್ವನಾಥ್ ಭಾರೀ ಫಲಾನುಭವಿ ಅಂತ ಹೇಳಿದ್ದಾರೆ. ಮೂಢ ಅಧ್ಯಕ್ಷರು ಏನು ಫಲಾನುಭವಿ ಅಂದರೆ, ನಮಗೆ ಸೈಟ್ ಕೊಟ್ಟಿದ್ದಾರಂತವ್ರು. ನೋಡಿ ಸ್ವಾಮಿ, ನಾನು 2001 7/6/2001 ನನ್ನ ಹೆಂಡತಿ ಶಾಂತ ನಾವು ಅರ್ಜಿ ಹಾಕಿದ್ವಿ ಒಂದು ಮೂಡಕ್ಕೆ. 2001 ಹಾಕಿದ್ದು ನಮಗೆ ಯಾವಾಗ ಸ್ಯಾಂಕ್ಷನ್ ಆಯಿತು, 2022 ಮಂಜೂರಿ ಆಯಿತು. 60-40 ಸೈಟು 21 ಮೇಲೆ ನಮಗೆ ಸ್ಯಾಂಕ್ಷನ್ ಆಯಿತು ಒಂದು ಸೈಟು 60-40. ಎಲ್ಲಿ ಇದು, ಯಾವ ಬಡಾವಣೆಯಪ್ಪ ಇದು? ದೇವನಹಳ್ಳಿ ಬಡಾವಣೆ ಇದು. ದೇವನೂರು ಬಡಾವಣೆಯಲ್ಲಿ ನಮಗೆ ಸ್ಯಾಂಕ್ಷನ್ ಆಯಿತು. ಆಮೇಲೆ ನಾವೊಂದು ದಿವಸ ನೋಡೋಕೆ ಹೋದ್ವು ಅದನ್ನ. ಪಕ್ಕದಲ್ಲೇ ವರುಣ ನಾಲೆ ಏನೇನೋ ಇದೆ, ದೊಡ್ಡ ಹಳ್ಳ ಇದೆ. ನಾವು ಇದೇನಿರಪ್ಪ, ಇಲ್ಲಿ ಮನೆ ಕಟ್ಟಕ್ಕಾಯ್ತದೇನ್ರಿ, ಸ್ವಲ್ಪ ಬದಲಾವಣೆ ಮಾಡಿಯಪ್ಪ, ಇದು ನಮಗೇನು ಅಲ್ಲೇ ಕೊಡಿ, ಪಕ್ಕದಲ್ಲೇ ಕೊಡಿ ಅಂತ. ಆಗ ಕೊಟ್ಟರು. ಯಾವಾಗ? 2022 ಕೊಟ್ಟರು. 16/3/2022 ಏನೋ ಮೂಡ ಮೀಟಿಂಗಲ್ಲಿಟ್ಟು, ಮೀಟಿಂಗಲ್ಲಿ ಅನುಮೋದನೆ ಆಗಿರ್ತಕ್ಕಂಥದ್ದು. ಶರ ಬರೀತಾರವರು. ಈ ಹಿಂದೆ ಮಂಜೂರಾಗಿದ್ದ ದೇವನೂರು 3ನೇ ಹಂತ ಬಡಾವಣೆಯ 12x18 ಅಳತೆ ಸಂಖ್ಯೆ 25-25 ಪಕ್ಕದಲ್ಲಿ ವರುಣಾ ನಾಲೆ ಹಾದು ಹೋಗುತ್ತಿದ್ದು ಮನೆ ನಿರ್ಮಿಸಲು ಯೋಗ್ಯವಾಗಿಲ್ಲದಿರುವುದರಿಂದ ಪ್ರಾಧಿಕಾರದ ಸಭೆ ದಿನಾಂಕ 27/8/21 ವಿಷಯ 1 ನಿರ್ಣಯದಂತೆ ಶ್ರೀಮತಿ ಶಾಂತಮ್ಮ ಎಂದವರಿಗೆ ಅದೇ ಬಡಾವಣೆಯಲ್ಲಿ 12x18 ಅಳತೆಯ ನಿವೇಶನವನ್ನು ಬದಲಿಯಾಗಿ ಮಂಜೂರು ಮಾಡಿದ್ದೇವೆ. ಅದೇ ಬದಲಾವಣೆ. ನಮಗೇನು ವಿಜಯನಗರ 3rd stage 4th stageಲ್ಲಿ ಕೊಟ್ಟಿಲ್ಲ. ದೇವನೂರು ಬಡಾವಣೆಯಲ್ಲಿ ಕೆಳಗಡೆ ಇದನ್ನು ಮೇಲ್ಗಡೆ ಕೊಟ್ಟವ್ರೆ ಹಳ್ಳ ಅಲ್ಲಿ ಅಂತ. ಇದನ್ನು ಇವನು ಮೂಡ, ಈ ಮೂಡ ಅಧ್ಯಕ್ಷ ಅವನೇ ಒಬ್ಬ ಮೂಡ. ಅವನು ವಿಶ್ವನಾಥ್ ಅವ್ರಿಗೆ ಭಾರೀ ನಮಗೆ ಅನುಕೂಲ ಆಗಿಬಿಟ್ಟಿದ್ವಿ ಅಂತ, ಭಾರೀ ಅನುಕೂಲ ಆಗಿಬಿಟ್ಟಿದೆ ಫಲಾನುಭವಿ ಅಂತ ನಾವು. ಅಯ್ಯೋ, ಯಾರು ನೀವೆಲ್ಲ ಕತ್ತೀರ? ಏ ಮರಿಗೌಡ, ನೀವು ಯಾರು ನೀವು ಇವೆಲ್ಲನೂ ಕೂಡ? ಛೇ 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 ಛೇ. ನನ್ನ ನೈತಿಕತೆ ಪ್ರಶ್ನೆ ಮಾಡ್ತೀಯ, ನನ್ನ ಪ್ರಾಮಾಣಿಕತೆ ಪ್ರಶ್ನೆ ಮಾಡ್ತೀಯ ಮರಿಗೌಡ? ನೀಯೇನು ಬೇಡ ಅದೆಲ್ಲ. ಈಗ ಪಾಪ ನಮ್ಮ ಹರೀಶ್ ಗೌಡ್ರು MLAಯವರು, ಮೈಸೂರು ಸಿಟಿ MLAಯವರು, ಅದ್ಯಾರು ಇನ್ನೊಬ್ಬರು MLAಯವರು, ನೀವೆಲ್ಲ ಯಾರು? JDSಯಿಂದ ಬಂದಿರೋರು ನೀವೆಲ್ಲ, ಸಿದ್ದರಾಮಯ್ಯನ ಜೊತೆಗೆ ಏನು ಮಾಡಬೇಕು ಅಂತಿದ್ದೀರಿ? ಎಲ್ಲ ಸೇರಿ ಮುಚ್ಚಾಕ್ಬಿಡ್ಬೇಕು, ಈ ಕರ್ಮಕಾಂಡನ ಅಂತ ಹೊರಟಿದ್ದೀರಾ? ನೀವು ನೀವೇ ಸ್ಟೇಟ್ಮೆಂಟ್ ಕೊಟ್ಕೊಂಡು ಯಾರ್ಯಾರ ಕಡೆಗೂ ತಿರುಗಿಸ್ಕೊಂಡು ಇವಾಗ ಜನಗಳಿಂದ ಇದನ್ನು ಮರೆಸಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ರಿ. ಆಗೋದಿಲ್ಲ, ಇದು ಆಗಲ್ಲ. ಅದಕ್ಕೆ ನಾವು ಹೇಳುವಂಥದ್ದು CBI ಕೊಡಬೇಕಿದ್ದೀನಿ, ಇಲ್ಲಾಂತಂದರೆ ಪೂರ ಹಳ್ಳ ಹಿಡಿಸ್ಬಿಡ್ತಾರೆ, ತೊಗೊಂಡೋಗ್ಬಿಟ್ಟಿದ್ದೀನಿ, ಪೂರ ಹಳ್ಳ ಹಿಡಿಸ್ಬಿಡ್ತಾರೆ. ಶುರು ಮಾಡೋಣ ಸರ್. ಏ ಹೊಡಿಯಪ್ಪ, ಚೆನ್ನಾಗಿ ಹೊಡಿ. ಹಾಂ.
ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ಮೊದಲನೇದಾಗಿ ಇವತ್ತು ನಮ್ಮ ಮೈಸೂರು ನಗರದಲ್ಲಿ ಕನ್ನಡ ಚಳುವಳಿ ಹೋರಾಟಗಾರರಾಗಿದ್ದಂಥ ಸನ್ಮಾನ್ಯ ಶ್ರೀ ತಾಯೂರು ವಿಠಲ ಮೂರ್ತಿಯವರು ದೈವಾಧೀನರಾಗಿದ್ದಾರೆ. ವಿಠಲ ಮೂರ್ತಿಯವರು ನಾವುಗಳೆಲ್ಲ ಕನ್ನಡ ಚಳುವಳಿಯಿಂದನೇ ಬಂದಂಥವರು, ಭಾಳ ದೊಡ್ಡ ಹೋರಾಟಗಾರ ಅವರು. ಕನ್ನಡ ಭಾಷೆ, ಬದುಕು, ಗಡಿ ಇದೆಲ್ಲ ಚಳುವಳಿ ಮಾಡಿದಂಥವರು. ಅವರಿಗೆ ಸಮಸ್ತ ಕನ್ನಡಿಗರ ಪರವಾಗಿ, ಎಲ್ಲ ಹೋರಾಟಗಾರರ ಪರವಾಗಿ ಶ್ರದ್ಧಾಂಜಲಿಯನ್ನು ಸಮರ್ಪಣೆ ಮಾಡ್ತಾ ಅವರ ಕುಟುಂಬಕ್ಕೆ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ತಾಯಿ ರಾಜರಾಜೇಶ್ವರಿ ಅಂತಂಥೇಳಿ ಪ್ರಾರ್ಥನೆ ಮಾಡಿ, ನಾನು ತಮ್ಮೊಂದಿಗೆ ಇವತ್ತು ಮಾತಾಡಬೇಕಾಗಿರುವಂಥ ವಿಚಾರ ಮೂಢ ಕರ್ಮಕಾಂಡ, ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಅದರದ್ದು ಮೂಢ ಕರ್ಮಕಾಂಡದ ಬಗ್ಗೆ ಯುಡಿ ಮಿನಿಸ್ಟರ್ ಭೈರತಿ ಸುರೇಶ್ ಅವರು, ನಾವು ಎನ್ಕ್ವೈರಿ ಆಫೀಸರ್ಸ್ನ ಇಟ್ಟಿದ್ದೀವಿ, ಸೀನಿಯರ್ ಐ ಎ ಎಸ್ ಆಫೀಸರ್ ವೆಂಕಟಾಚಲಪತಿಯವರ ನಾಯಕತ್ವದಲ್ಲಿ 11 ಜನರ ತಂಡ ಅಂತ ಹೇಳಿ ಹೋದರು. ಅದಿನ್ನೂ ನಡೀತಾ ಇದೆ, ಎನ್ಕ್ವೈರಿ ಇಸ್ ಆನ್. ಅವರೇ ನಿನ್ನೆ ಅವರು ರಿಪೋರ್ಟ್ ಕೊಟ್ಟಿಲ್ಲ. ರಿಪೋರ್ಟ್ ಕೊಡೋಕ್ಕೆ ಮುಂಚೆನೇ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಹಾದೇವಪ್ಪನವರು, ಮೂಢ ಅಧ್ಯಕ್ಷರಾದಂಥ ನಮ್ಮ ಮರಿಗೌಡರು, ನಮ್ಮ ಕಾಂಗ್ರೆಸ್ಸಿನ ಶಾಸಕರುಗಳು, ಇಲ್ಲ ಅಲ್ಲಿ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಅಲ್ಲಿ ಎಲ್ಲ ಕಾನೂನು ಪ್ರಕಾರವೇ ಆಗಿದೆ ಅಂಥೇಳಿ ಕ್ಯಾಬಿನೆಟ್ ಮಿನಿಸ್ಟರ್, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಸ್ಟೇಟ್ಮೆಂಟ್ ಮಾಡ್ತಾರೆ. ವಾಟ್ ಡಸ್ ಇಟ್ ಮೀನ್? ಎ ಕ್ಯಾಬಿನೆಟ್ ಮಿನಿಸ್ಟರ್ ಇಸ್ ದ ಗೌರ್ನಮೆಂಟ್. ಹಾಗಾದರೆ ಗೌರ್ನಮೆಂಟೇ ಒಂದು ಕಾನ್ಸ್ಟಿಟ್ಯೂಟ್ ಮಾಡಿರುವಾಗ ಆ ಕಮಿಟಿ ಬಗ್ಗೆ ನಿಮಗೆ ಗೌರವ ಇಲ್ವಾ, ನಂಬಿಕೆ ಇಲ್ವಾ? ಅದು ಬಿಟ್ಬಿಟ್ಟು ಏನೇನೂ ಆಗಿಲ್ಲ ಅಂತ ನೀವೇ ಹೇಳ್ತಾ ಹೋದರೆ, ಒಬ್ಬ ಮಂತ್ರಿ ಯು ಡಿ ಮಿನಿಸ್ಟ್ರಿ ಇಲ್ಲ ಕೆಲವೆಲ್ಲ ಆಗಿದ್ದಾವೆ ತಪ್ಪುಗಳು ಅಂತಾರೆ, ಅದಕ್ಕಾಗಿ ನಾವು ಅಧಿಕಾರಿಗಳ ತಂಡ ಮಾಡಿದ್ದೀವಿ ಇಲ್ಲಿ ಅಂತ. ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ ಏನೂ ಆಗಿಲ್ಲ ಅಂತ. ಅರೆ ಅರೆ, ಏನು ಸ್ವಾಮಿ ಇದು, ಏನು ಹುಡುಗಾಟಿಕೆ ಮಾಡ್ಕೊಂಬಿಟ್ರ ನೀವು? ಏನು ಸರ್ಕಾರನ ಹುಡುಗಾಟಿಕೆ ಮಾಡ್ಕೊಂಬಿಟ್ರ? ಮಿಸ್ಟರ್ ಮಹಾದೇವಪ್ಪ, ಯು ಆರ್ ದ ಗವರ್ನಮೆಂಟ್, ಎ ಕ್ಯಾಬಿನೆಟ್ ಮಿನಿಸ್ಟರ್ ಇಸ್ ದ ಗೌರ್ಮೆಂಟ್, ಮೈಂಡ್ ಇಟ್. ಬಾಯಿ ಬಂದಿದ್ದೆಲ್ಲ ಮಾತಾಡೋದಲ್ಲ ನಿಮ್ಗೆ. ಮತ್ತೆ ಯಾಕೆ ಅವ್ರನ್ನ ಇಲ್ಲಿ ಕರೆಸಿ ಎಲ್ಲ ದಿವಸ ಸೀಲ್ ಮಾಡ್ಕೊಂಡು ತಗೊಂಡು ಹೋಗ್ತಾವ್ರಿ? ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಎನ್ಕ್ವೈರಿ ನಡೀತಾ ಇದೆ. ಈ ಮಧ್ಯೆ ನೀವೇ ಈ ರೀತಿ ಹೇಳಿಬಿಟ್ರೆ ಮತ್ತೇನು ಎನ್ಕ್ವೈರಿ ಮಾಡ್ತಾರೆ ಅವರು? ನಿಮ್ಮ ಪರವಾಗಿ ಎನ್ಕ್ವೈರಿ, ಅಲ್ಲಿಗೇನು, ನಾವು ಎನ್ಕ್ವೈರಿ ರಿಪೋರ್ಟ್ನ ಬರ್ಕೊಡ್ತೀವಿ, ನೀವು ಸೈನ್ ಹಾಕ್ಬಿಟ್ಟು ಹೋಗ್ರಿ ಅಂತ ಅರ್ಥನಾ ಮಹಾದೇವಪ್ಪನವರೇ? ನೀವು ನಿಮ್ಮ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ ಎನ್ಕ್ವೈರಿ ರಿಪೋರ್ಟ್ ನಾವು ಬರ್ಕೊಡ್ತೀವ್ರಿ, ನೀವ್ಯಾಕೆ ಕ್ಷಮ ತಗೋತೀರ? ಅದಕ್ಕೆ ಸೈನ್ ಹಾಕ್ಬಿಟ್ಟು ಹೋಗಿ ಆಮೇಲೆ ಸಬ್ಮಿಟ್ ಮಾಡಪ್ಪ ಸಾಕು ಅಂತನಾ ನಿಮ್ಮ ಇಂಗಿತ ಅರ್ಥ? ಹಾಗಾಗಿ ದಯಮಾಡಿ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ, ಅನಾವಶ್ಯಕವಾಗಿ ನಿಮ್ಮ ಮಂತ್ರಿಗಳು, ಮೂಢ ಚೇರ್ಮನ್ನು, ಯಾರ್ಯಾರೋ ಏನೇನೋ ಅವೆಲ್ಲ ನಿಲ್ಲಿಸಿ, ಒಳ್ಳೇದಲ್ಲ ಇದೆಲ್ಲ, ಒಳ್ಳೇದಲ್ಲ. ಒಂದೇ ಎರಡು ರೀ ಕಥೆ ಎಲ್ಲ ರಾಮ, ಖಾಲಿ ಇಲ್ಲ ಅಂತ ವಿಜಯನಗರದಲ್ಲಿ ಅಬ್ಬಾ ಅಬ್ಬಾ ಅಬ್ಬಾ, ಹಂಗೆ ನಮ್ಗೆ ಹೆಂಗೆ ಖಾಲಿ ಇತ್ತು ಅಲ್ಲಿ? ಹ್ಞೂ, ಹಾಗಾದ್ರೆ ನನಗೊನ್ಯಾಯ, ನನ್ನ ಹೆಂಡ್ತಿಗೊನ್ಯಾಯ, ಸಿದ್ದರಾಮಯ್ಯನ ಹೆಂಡ್ತಿಗೊನ್ಯಾಯನೇ ಏನು ರೀ? ಹೇ ಮೂಢ ಮರಿಗೌಡ, ಯಾರಯ್ಯ ನೀವೆಲ್ಲ?
ಅರ್ಥವು ನಿಮ್ಮ ಅಥವಾ ಬಂತು, ನಿಮ್ಮ ಯೋಗ್ಯತೆ ಇಷ್ಟೇ ನಿಮ್ಮವೆಲ್ಲ ಅನ್ಕೋತು. ನನ್ನ ಮೊರ್ಯಾಲಿಟಿ ಬಗ್ಗೆ ಪ್ರಶ್ನೆ ಮಾಡ್ತೀಯಾ, ನನ್ನ ಪ್ರಾಮಾಣಿಕತೆ ಬಗ್ಗೆ? ಆಮೇಲೆ ಅದೇನು ಹೇಳ್ತಾನೆ, ಅಯ್ಯಯ್ಯಪ್ಪ ರಾಮ ಎಂಥದ್ದು, ನಾವೆಲ್ಲ ಬಿ ಜೆ ಪಿ ಸರ್ಕಾರ ಹತ್ರ 25 ಕೋಟಿ, ನನ್ನ ಹತ್ರ ಡಾಕ್ಯುಮೆಂಟ್ ಬಾ ಬಿಡು, ಮತ್ತೆ ಅದು ಯಾವ ಡಾಕ್ಯುಮೆಂಟ್ ಬಿಡ್ತೀಯ, ಬಾ ಅದು ಯಾವ ಡಾಕ್ಯುಮೆಂಟ್ ಬಿಡ್ತೀಯ ನೀನು. ನಾನು ದೇವರಾಜರ ಶಿಷ್ಯಪ್ಪ, ಪ್ರಾಮಾಣಿಕವಾಗಿ ಬಂದಿರು. ನಾನು ಇವತ್ತು ಹೇಳ್ತೀನಿ, ಐ ಸ್ವೇರ್ ನಾನು ಪ್ರಾಮಾಣಿಕ ಅಂತ. ಎಲ್ಲಿ ಬೇಕಾದ್ರೆ ನಿಂತು ಹೇಳ್ಬಾರ್ದು, ನೀನು ಹೇಳೋಕ್ಕಾಗತ್ತೇನೆಯ, ನೀನು ಹೇಳೋಕ್ಕಾಗತ್ತೇನೆ ಮರಿಗೌಡ, ನೀನು ಹೇಳೋಕ್ಕಾಗ್ತೇನೆ ಹರೀಶ್ ಗೌಡ, ಯಾರಪ್ಪ ಅನ್ಕೋತಾರೆ. ಥೋ ತು ತು ತು, ಮೈಸೂರಿನ ಮಾನ ಮರ್ಯಾದೆ ಹರಾಜಿಗಿಟ್ಟಿದ್ರಲ್ರಿ ಇವತ್ತು, ಮಹಾರಾಜರು ಕಟ್ಟಿದಂಥ ಮೂಡಾನ ಏನು ಕತೆ ಮಾಡಿದ್ರಿ ಇವತ್ತೆಲ್ಲ ಸೇರಿಕೊಂಡು, ಇನ್ಕ್ಲೂಡಿಂಗ್ ದ ಚೀಫ್ ಮಿನಿಸ್ಟರ್. ಐ ಆಮ್ ವೆರಿ ಸಾರಿ ಟು ಸೇ ದಿಸ್. ಏನು ಮಾಡಬೇಕು ಅಂತೀರಿ? ಮೈಸೂರು ನಗರನ, ಮೈಸೂರು ಘನತೆ ಗೌರವ ಹರಾಜಾಗ್ತೀರ ನೀವು? ಚೆ ಪ್ಲೀಸ್ ಸಿದ್ದರಾಮಯ್ಯ, ದಯವಿಟ್ಟು ಮತ್ತೆ ಮರು ಯೋಚನೆ ಮಾಡಿ. ನಾನು ಅವತ್ತು ಹೇಳಿದ್ದೀನಿ, ಸರೆಂಡರ್ ದೇಶ್ ದಲಿತರ ಭೂಮಿ ಸರೆಂಡರ್ ಮಾಡಿ, ಅದನ್ನು ಅಲ್ಲೊಂದು ಕ್ಯಾನ್ಸರ್ ಆಸ್ಪತ್ರೆ ಕಟ್ಟಿ. ಹಂಗ ನಮ್ಮ ಮಕ್ಕಳು 45% ವಿಶೇಷ ಮಕ್ಕಳು ಈಗ, ಬುದ್ಧಿ ಭ್ರಮಣೆ ಏನೇನು ಹಾಕು, ಅಲ್ಲಿಗೊಂದು ದೊಡ್ಡ ಶಾಲೆ ಮಾಡಿ, ಅಲ್ಲಿ ಒಂದು ಕಲ್ಚರಲ್ ಸೆಂಟರ್ ಮಾಡಿ. ಅದನ್ನ ಸುತ್ತ ಯಾರಿದ್ದಾರೆ, ಬರೀ ಅಹಿಂದ ಅವರೇ ಇರೋ ಜನಗಳೆಲ್ಲ, ಬರೀ ಬೊಗಳೆ ಅಹಿಂದ. ಏನ್ರಿ ನಿಮ್ಮ ಅಹಿಂದ, ಅದು ಬೇರೆ, ಅದೇನೋ ಹುಬ್ಳಿಲ್ ಮಾಡ್ತಾ ಅಹಿಂದ. ಯಾವ ಅಹಿಂದನಪ್ಪ ನಿನ್ನ ಕತೆ? ಸುಮ್ಮನೆ ಅಹಿಂದ ಹೆಸರಲ್ಲಿ ಓಟ್ ತೊಗೊಂಡು ಟೋಪಿ ಹಾಕಿ ಅಹಿಂದಗಳು ಮಾಡ್ತಾಯಿದ್ರೇನ್ರಿ ನಾವು? ಭಾಳ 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 ಮನಸ್ಸಿಗೆ ನೋವಾಗಿ ಮಾತಾಡ್ತಾ ಇದ್ದೀನಿ ಮಿಸ್ಟರ್ ಸಿದ್ದರಾಮಯ್ಯ. ನೋ ನೋ ನೋ, ಹಾಗಲ್ಲಪ್ಪ. ಅಲ್ಲಪ್ಪ, ನಾನೇ ಇಲ್ಲಿ ಕೋಆಪರೇಟಿವ್ ಮಿನಿಸ್ಟರ್ ಇದ್ನಲ್ಲ, ಎಷ್ಟು ಗೃಹ ನಿರ್ಮಾಣ ಸಹಕಾರ ಸಂಘ ಅಲ್ಲೇ ನಾನು ತಗೊಳ್ಳಿಲ್ಲ ರೀ. ಇಲ್ಲಿ ಎಷ್ಟು ಗೃಹ ನಿರ್ಮಾಣ ಸಂಘಗಳಿದ್ದಾವೆ. ಇವನ್ ನಮ್ಮನ್ನ ಓಹೋ ಸೈಟ್ ತೊಗೊಂಬಿಟ್ಟಿದ್ದಾರೆ ಸೈಟ್, ಈ ಥರ ಹೇಳಿ ಅದನ್ನು ಮುಚ್ಚಾಕಕ್ಕೆ ಹೋಗ್ತೀರಿ? ಆಗಲ್ಲ, ಮುಚ್ಚಾಕಕ್ಕಾಗಲ್ಲ. ಭಾಳ ದೊಡ್ಡ ವಿಚಾರ ಅದು, 14 ಸೈಟ್. ಹಾಂ ಹಾಂ, ಯಾವಾಗ ಇವ್ರದ್ದು ನೋಡಪ್ಪ? ಇಲ್ಲೇ ಇದೆ ಕ್ರೈ ಪತ್ರ, ಪಾರ್ವತಿಯವರು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಭೂಮಿಯನ್ನು ಸ್ವಇಚ್ಛೆಯಿಂದ ಬಿಟ್ಟುಕೊಡುವುದಕ್ಕಾಗಿ ಪ್ರೋತ್ಸಾಹದಾಯಕ ಯೋಜನೆ ನಿಯಮಗಳು 1991 ಆಧಾರದ ಮೇಲೆ. 1991 ಏನು ಹೇಳುತ್ತೆ? ನಿಮಗೆ ಸಿಗೋದೆ 2 ಸೈಟು, ಇಲ್ಲೇ ಇದೆ. ನೀವು ಪಾರ್ವತಮ್ಮನವರು ಸೈನ್ ಹಾಕಿದ್ರೆ ಇದಕ್ಕೆ ಯಾರು ನ್ಯಾಯ ಮಾರಿಸ್ತೀರಿ ರಾಮ? ಪಾಪ ನನ್ನನ್ನು ರೋಲ್ ಕಾಲ್ ಅಂತ ನೀವು ಮುರಿಗೌಡ ಲೇ ಏನಪ್ಪ ಅವನ ಹತ್ರ, ಯಾರ ಹತ್ರ ಬೈರ್ತಿ? ಯಾರು ಅವನು? ಅವನು ಡೆವಲಪರ್ ಅಲ್ವೇನೆ? ಹೌದು ನಿಜ, ನಾನು ಯಾರಿಗೂ ಸೈಟ್ ಕೊಡ್ಸೋಕ್ಕೆ ಹೋಗಿದ್ದೆ ಅವ್ನ ಮನೆಗೆ, ನಾನು ಸರ್ಕಾರಿ ಸೈಟ್ ಕೇಳ್ಕೊಂಡು ಹೋಗಿರಲಿಲ್ಲ ಅವನ ಹತ್ರ. ನಾನು ಸರ್ಕಾರಿ ಸೈಟ್ ಅವನಿಗೆ ಕೇಳೋಂಗಿದ್ರೆ ನಾನು ಇಲ್ಲಿ ಅರ್ಜಿ ಹಾಕಿರ್ಬೇಕಲ್ಲ. ನಾನು ನೋಡಪ್ಪ ಬೈರ್ತಿ ಸುರೇಶ್ ಅವರೇ, ನಾನು ಇಲ್ಲಿ ಅರ್ಜಿ ಹಾಕಿದ್ವಿ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಎಲ್ಲ, ಕೊಡ್ಸಪ್ಪ ಸೈಟ್ ಹೊಂದು ಹೋಗ್ಬೇಕಾಗಿತ್ತು. ನಾನು ಕೇಳೋಕ್ಕೆ ಹೋಗಿದ್ದು ಹೌದು, ಹೋಗಿದ್ದು ನಿಜ. ಯಾರಿಗೋ ಬೇರೆಯವರೇ ಬಣ್ಣ ಆ ಬೈರ್ತಿ ಸುರೇಶ್ ಕೇಳಿಸಿ ಕಡಿಮೇಲೆ ಸೈಟ್ ಕೊಡಿಸು ಅಂತ 6-7 ಜನನ ಕರ್ಕೊಂಡು ಹೋಗಿದ್ದು ನಿಜ. ಅದರಲ್ಲೇನಿದೆ ಕತೆ ಇಲ್ಲ, ನನಗೆ ಸೈಟ್ ಕೊಡ. ನಾನು ಅಲ್ಲ, ನೀ ಮೈಸೂರು ನಗರದವನಾಗಿ ನಾನಿಲ್ಲಿ, 2 ಸಾರಿ ಜಿಲ್ಲಾ ಮಂತ್ರಿಯಾಗಿ ನಾನಿಲ್ಲಿ, ಏನು ಕತೆ ಇಲ್ಲ. ಯಾವಾದ್ರೂ ಸೈಟ್ ತೊಗೊಂಡಿದ್ದೀವಿ ಅಲ್ಲಿ, ಇದೇ ಫಸ್ಟ್ ಸೈಟ್ ನಾವು ತೊಗೊಂಡಿದ್ದು ಮೂಡಾದಿಂದ, CITBಯಿಂದ. ಹಾಗಾಗಿ ನಾವು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.